ಅದೇ ತುಮಕೂರು ಯೂನಿವರ್ಸಿಟಿ ಅವ್ರಿಗೆ 2024 ಅಲ್ಲಿ 2023 2023 15 ಮಾರ್ಕ್ಸ್ಗೆ ಒಂದು ಕ್ವಶನ್ ಕೇಳಿದಾನೆ ತುಮಕೂರು ಯೂನಿವರ್ಸಿಟಿಗೆ. ಏನೇನಿದೆ ನೋಡೋಣ. ಎಚ್ ಕಂಪನಿ ಲಿಮಿಟೆಡ್ ಅಕ್ವೈರ್ಡ್ 60% ಈಕ್ವಿಟಿ ಶೇರ್ಸ್ ಆಫ್ ಎಸ್ ಕಂಪನಿ ಆನ್ 1/1/2022. The following balance sheet of these companies on 31st March 22 as follows. ನೋಡಿ, ಒಂದನೇ ತಾರೀಕು ಜನವರಿ 22 ಪರ್ಚೇಸ್ ಮಾಡಿದ್ದಾನೆ. ನೋಡಿ, ಒಂದನೇ ತಾರೀಕು ಜನವರಿ ಪರ್ಚೇಸ್ ಮಾಡಿದ್ದಾನೆ, ಕರೆಕ್ಟಾ? ಆದ್ರೆ ಬ್ಯಾಲೆನ್ಸ್ ಶೀಟ್ ಡೇಟ್ ಯಾವತ್ ಕೊಟ್ಟಿದ್ದಾನೆ ಅಂದ್ರೆ 31st March 2022 ಕೊಟ್ಟಿದ್ದಾನೆ. ನೋಡಿ, March 22 ಅಂದ್ರೆ ಯಾವತ್ ಕಮೆಂಟ್ಸ್ ಆಗಿರುತ್ತೆ ಬಿಸ್ನೆಸ್ ಅಂದ್ರೆ 1st April 21 ಅಲ್ಲಿ ಕಮೆಂಟ್ಸ್ ಆಗಿರುತ್ತೆ. ಅಂದ್ರೆ ಎಸ್ ಕಂಪನಿ ಏಪ್ರಿಲ್ ಇಂದ ಮಾರ್ಚ್ ವರ್ಗೂ ಬಿಸ್ನೆಸ್ ಮಾಡಿದ್ದಾನೆ. ಆದ್ರೆ ಒಬ್ಬನೇ ಏಪ್ರಿಲ್ 21 ಇಂದ 31st December ವರ್ಗೂ ಅವನೇ ಕೆಲಸ ಮಾಡಿದ್ದಾನೆ ಒಬ್ಬನೇ. ಜನವರಿಯಿಂದ ಎಸ್ ಕಂಪನಿ ಜೊತೆಗೆ ಯಾರು ಸೇರ್ಕೊಂಡಿದ್ದಾರೆ? ಎಚ್ ಕಂಪನಿನೂ ಸೇರ್ಕೊಂಡಿದೆ. ಸೊ ಟೋಟಲ್ ಇಲ್ಲಿಂದ ಇಲ್ಲಿಗೆ ನಾವು ರೆವಿನ್ಯೂ ಪ್ರಾಫಿಟ್ ಅಂತ ಹೇಳ್ತೀವಿ, ಇಲ್ಲಿಂದ ಇಲ್ಲಿಗೆ ಏನಂತ ಹೇಳ್ತೀವಿ? ಕ್ಯಾಪಿಟಲ್ ಪ್ರಾಫಿಟ್ ಅಂತ ಹೇಳ್ತೀವಿ. ಈಗ ಏನೇನಾಗಿದೆ ಅಂತ ನೋಡೋಣ. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಎಸ್ ಕಂಪನಿದು 4 ಲಕ್ಷ ರೂಪಾಯಿ ಇದೆ. ಜನರಲ್ ರಿಸರ್ವ್ 1/4/21 ಇಂದ ಅಂತ ಹೇಳಿದ್ದಾನೆ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, 8% ಡಿಬೆಂಚರ್ಸ್, ಕ್ರೆಡಿಟ್ ಆರ್ಸ್, ಬಿಲ್ಸ್ ಪೇಬಲ್, ಫಿಕ್ಸ್ಡ್ ಅಸೆಟ್ಸ್, ಇನ್ವೆಸ್ಟ್ಮೆಂಟ್ ಇನ್ ಶೇರ್ಸ್ ಆಫ್ ಶೇರ್ಸ್, ಕರೆಂಟ್ ಅಸೆಟ್ಸ್, ಟೋಟಲ್ ಅಸೆಟ್ಸ್. ಅಡಿಷನಲ್ ಇನ್ಫಾರ್ಮೇಶನ್ ಅಲ್ಲಿ ಏನ್ ಕೊಟ್ಟಿದ್ದಾನೆ ಅಂದ್ರೆ, ಆನ್ 1st April 21 ದಿ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಆಫ್ ಎಸ್ ಕಂಪನಿ ಹ್ಯಾಡ್ ಎ ಕ್ರೆಡಿಟ್ ಬ್ಯಾಲೆನ್ಸ್ ಆಫ್ 40,000 rupees ಅಂತ ಹೇಳ್ತಾರೆ. ಅಂದ್ರೆ ಎಸ್ ಕಂಪನಿ ಇದು 1/4/21 ಅಲ್ಲಿ ಎಷ್ಟು ಕೊಟ್ಟಿದ್ದಾನಂತೆ, 40,000 rupees ಪ್ರಾಫಿಟ್ ಸೇರ್ಕೊಂಡಿದೆಯಂತೆ. ಹಾಗೆ ಕ್ರೆಡಿಟಾರ್ಸ್ ಆಫ್ ಎಸ್ ಕಂಪನಿ ಇನ್ಕ್ಲೂಡ್ 30,000 ಪೇಬಲ್ ಟು ಎಚ್ ಕಂಪನಿ ಫಾರ್ ದ ಗೂಡ್ ಸಪ್ಲೈ ಆನ್ ದಿ ಎಚ್ ಕಂಪನಿ ಮೇಡ್ ಎ ಪ್ರಾಫಿಟ್ ಆಫ್ 6,000. ಹಾಫ್ ಆಫ್ ದೀಸ್ ಗೂಡ್ಸ್ ವರ್ ಸೋಲ್ಡ್ ಆನ್ March 2022 ಅಂತ ಹೇಳಿದ್ದಾರೆ. ಹಾಗೆ ಇಟ್ ಈಸ್ ಫೌಂಡ್ ದಟ್ ಫಿಕ್ಸ್ಡ್ ಅಸೆಟ್ಸ್ ಆಫ್ ಎಸ್ ಕಂಪನಿ ಆರ್ ಅಂಡರ್ ವ್ಯಾಲ್ಯೂಡ್ ಬೈ 30,000. ಬಿಲ್ಸ್ ಪೇಬಲ್ ಆಫ್ ಎಚ್ ಕಂಪನಿ ಇನ್ಕ್ಲೂಡ್ 16,000 ಡ್ಯೂ ಟು ಎಸ್ ಕಂಪನಿ ಪ್ರಿಪೇರ್ ಕನ್ಸಾಲಿಡೇಟೆಡ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿದ್ದಾರೆ. ನೋಡಿ, ಇದು ಏನೇನೋ ಅಡ್ಜಸ್ಟ್ಮೆಂಟ್ ಇದೆ ಅಂತ ನೀವು ಯಾರು ಭಯಪಡೋ ಅವಶ್ಯಕತೆ ಇಲ್ಲ. ಫಸ್ಟ್ ಆಸ್ ಯೂಶುವಲ್ ಆಗಿ ನಾವು ರೇಷಿಯೋನ ಕ್ಯಾಲ್ಕುಲೇಟ್ ಮಾಡೋಣ. ಫಸ್ಟ್ ಸ್ಟೆಪ್ ಅಲ್ಲಿ ಕ್ಯಾಲ್ಕುಲೇಷನ್ ಆಫ್ ರೇಷಿಯೋ. ಸಿ, ಇಲ್ಲಿ ಎಚ್ ಕಂಪನಿ ಇದೆ, ಎಸ್ ಕಂಪನಿ ಇದೆ. ಒಟ್ಟು 100% ಶೇರ್ ಅಲ್ಲಿ ಎಚ್ ಕಂಪನಿ 60% ಶೇರ್ ಅನ್ನ ಪರ್ಚೇಸ್ ಮಾಡಿದ್ರೆ ಇನ್ ಎಸ್ ಕಂಪನಿಗೆ ಎಷ್ಟು ಉಳಿಯುತ್ತೆ ಅಂದ್ರೆ 40% ಉಳಿಯುತ್ತೆ. ಅಲ್ಲಿಗೆ ರೇಷಿಯೋ ಬಂದು 6:4 ಅಥವಾ 3:2 ರೇಷಿಯೋ ಆಯ್ತು. ರೇಷಿಯೋ ಎಷ್ಟಾಯ್ತು? 3:2 ರೇಷಿಯೋ ಆಯ್ತು. ಇದು ಕ್ಯಾಲ್ಕುಲೇಷನ್ ಆಫ್ ರೇಷಿಯೋ ಬಂತು. ಎರಡನೇದು ಕ್ಯಾಲ್ಕುಲೇಷನ್ ಆಫ್ ರೆವಿನ್ಯೂ ಕ್ಯಾಪಿಟಲ್ ಪ್ರಾಫಿಟ್. ಕ್ಯಾಪಿಟಲ್ ಪ್ರಾಫಿಟ್ ಅಂದ್ರೆ ಬರೀ ಎಸ್ ಕಂಪನಿ ಎಷ್ಟು ಪ್ರಾಫಿಟ್ ಮಾಡಿತ್ತು ಬಿಫೋರ್ ಪರ್ಚೇಸ್. ಎಚ್ ಕಂಪನಿ ಪರ್ಚೇಸ್ ಮಾಡೋಕ್ ಮುಂಚೆ ಎಸ್ ಕಂಪನಿ ಎಷ್ಟು ಪ್ರಾಫಿಟ್ ನ ಅರ್ನ್ ಮಾಡಿತ್ತು, ಎಷ್ಟು ರಿಸರ್ವ್ ಇತ್ತು, ಅವೆಲ್ಲ ಕೂಡ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಇದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾನೆ, ಜನರಲ್ ರಿಸರ್ವ್ 1/4/21 ಅಲ್ಲಿ ಒಟ್ಟು 1,00,000 rupees ಎಸ್ ಕಂಪನಿನಲ್ಲಿ ಜನರಲ್ ರಿಸರ್ವ್ ಇತ್ತಂತೆ ಆಲ್ರೆಡಿ. ಹಾಗೆ ಅಡ್ಜಸ್ಟ್ಮೆಂಟ್ ಅಲ್ಲಿ ಏನ್ ಹೇಳ್ತಾ ಇದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಪ್ರಾಫಿಟ್ ಕೂಡ 1/4/21 ಅಲ್ಲಿ 40,000 rupees ಇತ್ತಂತೆ. ಎಷ್ಟಿತ್ತಂತೆ? 40,000 rupees ಇತ್ತಂತೆ. ಆದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಫ್ರಮ್ 1/4/21 ಇಂದ 31st December 2021 ಇಬ್ರು ಅವನೊಬ್ನೇ ಪ್ರಾಫಿಟ್ ಅರ್ನ್ ಮಾಡಿರ್ತಾನಲ್ವಾ, ನೋಡಿ ಟೋಟಲ್ ಪ್ರಾಫಿಟ್ ಮಾಡಿರೋದು 90,000 rupees ಪ್ರಾಫಿಟ್ ಮಾಡಿದ್ದಾರೆ ಎಸ್ ಕಂಪನಿ. ಇದರಲ್ಲಿ 40,000 rupees ಹೋದ ವರ್ಷದ ಪ್ರಾಫಿಟ್. ಇನ್ನ ಈ ವರ್ಷದ ಪ್ರಾಫಿಟ್ ಎಷ್ಟಪ್ಪ ಅಂದ್ರೆ 50,000. ಈ 50,000 ಪ್ರಾಫಿಟ್ ಅಲ್ಲಿ ಎಸ್ ಕಂಪನಿ ಒಬ್ಬನೇ ಏಪ್ರಿಲ್, ಮೇ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 9 ತಿಂಗಳು ಅವನೊಬ್ನೇ ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ. ಹಾಗಾದ್ರೆ 9 ತಿಂಗಳದ ಪ್ರಾಫಿಟ್ ಅದು ಕ್ಯಾಪಿಟಲ್ ಪ್ರಾಫಿಟ್ ಬರುತ್ತೆ, ಎಷ್ಟು ಬರುತ್ತೆ ಹೇಳಿ?
37,500 ರುಪೀಸ್ ಬರುತ್ತೆ. ಕರೆಕ್ಟಾ? ಹಾಗಾದ್ರೆ ಇಷ್ಟು ರೆವಿನ್ಯೂ ಪ್ರಾಫಿಟ್ ಆಯ್ತು. ಇನ್ನೊಂದು ಪಾಯಿಂಟ್ ಇದೆ, ಹೇಳ್ತೀನಿ. ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಡ್ಜಸ್ಟ್ಮೆಂಟ್ ಅಲ್ಲಿ, ಮೂರನೇ ಅಡ್ಜಸ್ಟ್ಮೆಂಟ್ ಅಲ್ಲಿ, ಇಟ್ ಈಸ್ ಫೌಂಡ್ ದಟ್ ಫಿಕ್ಸ್ಡ್ ಅಸೆಟ್ಸ್ ಆಫ್ ಎಸ್ ಕಂಪನಿ ಆರ್ ಅಂಡರ್ ವ್ಯಾಲ್ಯೂಡ್ ಬೈ 30,000. ಫಿಕ್ಸ್ಡ್ ಅಸೆಟ್ಸ್ ನ ಬೇಕು ಅಂತ ಕಡಿಮೆ ವ್ಯಾಲ್ಯೂ ಮಾಡಿದಾರಂತ 30,000. ಅದ್ರ ಬೆಲೆ ಆಕ್ಚುಲ್ ಆಗಿ ಏನಿದೆ, ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಅಂಡರ್ ವ್ಯಾಲ್ಯೂ ಆಫ್ ಫಿಕ್ಸ್ಡ್ ಅಸೆಟ್ಸ್ 30,000 ರೂಪಾಯಿನ ಆಡ್ ಮಾಡಿ, ಆಡ್ ಮಾಡಿದ್ರೆ 2,07,500 ರುಪೀಸ್ ಅಷ್ಟು ಏನ್ ಬಂತು, ಕ್ಯಾಪಿಟಲ್ ಪ್ರಾಫಿಟ್ ಬಂತು. ಈ ಕ್ಯಾಪಿಟಲ್ ಪ್ರಾಫಿಟ್ ಅನ್ನ ನಾವು ಯಾರ್ಯಾರಿಗೆ, ಎಚ್ ಕಂಪನಿಗೆ ಎಸ್ ಕಂಪನಿಗೆ 3/5, 2/5 ರೇಷಿಯೋನಲ್ಲಿ ಹಂಚಬೇಕು. ಎಷ್ಟೆಸ್ ಬರುತ್ತೆ ಹೇಳಿ? 1,24,500 ಇವನ್ಗೆ 3,8,83,000 ರುಪೀಸ್ ಬರ್ತಾ ಇದೆ. ಕರೆಕ್ಟ್ ಏನಪ್ಪ? ಸೊ ಹಾಗಾದ್ರೆ ಕ್ಯಾಪಿಟಲ್ ಪ್ರಾಫಿಟ್ ಅಲ್ಲಿ ಎಚ್ ಕಂಪನಿ ಪೋರ್ಷನ್ 1,24,500, ಎಸ್ ಕಂಪನಿ ಪೋರ್ಷನ್ 83,000 ರುಪೀಸ್ ಬಂತು. ಈಗ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದ್ರೆ, ಕ್ಯಾಲ್ಕುಲೇಷನ್ ಆಫ್ ರೆವಿನ್ಯೂ ಪ್ರಾಫಿಟ್. ನೋಡಿ, ಈ ರೆವಿನ್ಯೂ ಪ್ರಾಫಿಟ್ ಅಂದ್ರೆ ಇಬ್ರು ಸೇರ್ಕೊಂಡು ಪರ್ಚೇಸ್ ಆದ ಮೇಲಿಂದ ಎಷ್ಟು ಪ್ರಾಫಿಟ್ ಬಂದಿದೆ ಅಂದ್ರೆ, ಪರ್ಚೇಸ್ ಮಾಡಿರೋದು ಜನವರಿನಲ್ಲಿ, ಜನವರಿ ಫೆಬ್ರವರಿ ಮಾರ್ಚ್ 22 ಮೂರು ತಿಂಗಳ ಪ್ರಾಫಿಟ್ ಹೆಂಗ್ ಬರುತ್ತೆ ಅದನ್ನ ನೋಡೋಣ. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಫ್ರಮ್ 1st January 2022 to 31st March 2022 ಒಟ್ಟು 50,000 ರೂಪಾಯಿ ಪ್ರಾಫಿಟ್ ಇತ್ತು ಈ ವರ್ಷದ್ದು. ನೋಡಿ, 90,000 40,000 ರೂಪಾಯಿ ಹೋದ ವರ್ಷದ್ದು ಹೋಯ್ತು, ಇನ್ನು 50,000 ರೂಪಾಯಿ ಈ ವರ್ಷದ್ದು. ಈ ವರ್ಷದ ಪ್ರಾಫಿಟ್ ಅಲ್ಲಿ 9 ತಿಂಗಳು ಬಿಫೋರ್ ಪರ್ಚೇಸ್, ಇನ್ನ 3 months ಆಫ್ಟರ್ ಪರ್ಚೇಸ್ ಎಷ್ಟಪ್ಪ ಬರುತ್ತೆ, 12,500 ರೂಪಾಯಿ ಬರುತ್ತೆ. ಕರೆಕ್ಟಾ? ಈ 12,500 ರೂಪಾಯಿನ ನಾವು ಟೋಟಲ್ ಕ್ಯಾಪ್ ರೆವಿನ್ಯೂ ಪ್ರಾಫಿಟ್ ಅಂತ ಹೇಳ್ತೀವಿ. ಈ ರೆವಿನ್ಯೂ ಪ್ರಾಫಿಟ್ ಅನ್ನ ಎಚ್ ಕಂಪನಿಗೆ 3/5, ಎಸ್ ಕಂಪನಿಗೆ 2/5, ಎಷ್ಟೆಷ್ಟು ಬರುತ್ತೆ ಹೇಳಿ? 7,500 ಮತ್ತೆ 4,500 ಅಲ್ಲಿಗೆ ಎಚ್ ಕಂಪನಿಗೆ ಎಸ್ ಕಂಪನಿಗೆ ಕ್ಯಾಪಿಟಲ್ ಪ್ರಾಫಿಟ್ ರೆವಿನ್ಯೂ ಪ್ರಾಫಿಟ್ ಎರಡು ಕ್ಯಾಲ್ಕುಲೇಟ್ ಮಾಡಿದ್ವಿ. ಎಲ್ಲಾ ಸ್ಟೂಡೆಂಟ್ಸ್ಗೂ ಇದೊಂದೇ ಸಿಕ್ಕಾಪಟ್ಟೆ ಕಷ್ಟ ಇರಬಹುದು, ಇದನ್ನ ಮಾಡ್ಬಿಟ್ಟಿದ್ವಿ. ನೆಕ್ಸ್ಟ್ ಕ್ಯಾಲ್ಕುಲೇಷನ್ ಆಫ್ ಮೈನಾರಿಟಿ ಇಂಟ್ರೆಸ್ಟ್. ನೋಡಿ, ಮೈನಾರಿಟಿ ಇಂಟ್ರೆಸ್ಟ್ ನ ಇನ್ನೊಂದು ಹೆಸರು ಕರಿತೀವಿ, ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಅಂತ ಕರಿತೀವಿ. ಈಗ ಇದರಲ್ಲಿ ಪಾಯಿಂಟ್ ನಂಬರ್ ಎ ಬಂತು, 1/2 ಆಫ್ ಶೇರ್ ಕ್ಯಾಪಿಟಲ್ ಆಫ್ ಎಸ್ ಲಿಮಿಟೆಡ್. ನೋಡಿ, ಟೋಟಲ್ ಶೇರ್ ಕ್ಯಾಪಿಟಲ್ ಎಸ್ ಕಂಪನಿದು 400,000 ಇದೆ. 400,000 2/5 ಅಂತ ಹೇಳಿದ್ರೆ 1,60,000 ರುಪೀಸ್. ಕರೆಕ್ಟಾ? ಎರಡನೇದು 2/5 ಶೇರ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ ಆಲ್ರೆಡಿ ಮಾಡಿದೀವಿ ಎಸ್ ಕಂಪನಿಗೆ 83,000 ಬರಬೇಕಾಗಿದೆ. ಸಿ 2/5 ಶೇರ್ ಆಫ್ ರೆವಿನ್ಯೂ ಪ್ರಾಫಿಟ್ ಅದನ್ನು ಕ್ಯಾಲ್ಕುಲೇಟ್ ಮಾಡಿದೀವಿ 4,500. ಅಲ್ಲಿಗೆ ಟೋಟಲ್ 2,47,500 ರುಪೀಸ್ ಏನ್ ಬಂದಿದೆ, ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಅಥವಾ ಮೈನಾರಿಟಿ ಇಂಟ್ರೆಸ್ಟ್ ಬಂದಿದೆ. ಲಾಸ್ಟ್ ಸ್ಟೆಪ್ ಕ್ಯಾಲ್ಕುಲೇಷನ್ ಆಫ್ ಗುಡ್ ವಿಲ್. ಕ್ಯಾಲ್ಕುಲೇಷನ್ ಆಫ್ ಗುಡ್ ವಿಲ್ ಅಥವಾ ಕ್ಯಾಪಿಟಲ್ ರಿಸರ್ವ್, ಇದನ್ನ ಹೆಂಗ್ ಮಾಡೋದು ಅಂದ್ರೆ, ನೋಡಿ ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದಾರೆ, ಟೋಟಲ್ ಇನ್ವೆಸ್ಟ್ಮೆಂಟ್ ಇನ್ ಎಸ್ ಲಿಮಿಟೆಡ್. ನೋಡಿ, ಬ್ಯಾಲೆನ್ಸ್ ಶೀಟ್ ನೋಡಿದ್ರೆ ಅಸೆಟ್ ಸೈಡ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಇನ್ ಎಸ್ ಕಂಪನಿ ಶೇರ್ಸ್ ಅಂತ ಹೇಳಿ 3,60,000 ರೂಪಾಯಿ ಎಷ್ಟು ಶೇರ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಎಚ್ ಕಂಪನಿ ಎಸ್ ಕಂಪನಿ. ಆದ್ರೆ ಎಸ್ ಕಂಪನಿದು ಕ್ಯಾಪಿಟಲ್ ಈಕ್ವಿಟಿ ಕ್ಯಾಪಿಟಲ್, ಎಸ್ ಕಂಪನಿ ಶೇರ್ ಆಫ್ ಕ್ಯಾಪಿಟಲ್ ಅಟ್ ಪಾರ್, ಒಟ್ಟು ಎಷ್ಟು ಶೇರ್ಸ್ ಇದೆಯಪ್ಪ ಅಂದ್ರೆ ಏನು ಕೊಟ್ಟಿಲ್ಲ,
4,00,000 ಶೇರ್ ಕ್ಯಾಪಿಟಲ್ ಅಲ್ಲಿ 60% ಪರ್ಚೇಸ್ ಮಾಡಿರೋದು ಅಂದ್ರೆ 240,000 ರೂಪಾಯಿಗೆ ಒಟ್ಟು ಎಷ್ಟು ಕೊಟ್ಟಿದ್ದಾನೆ? 360,000 ರೂಪಾಯಿ ಕೊಟ್ಟಿದ್ದಾನೆ. ಇನ್ನು 120,000 ರೂಪಾಯಿ ಅಷ್ಟು ಜಾಸ್ತಿ ಕೊಟ್ಟಿದ್ದಾನೆ. ನೋಡಿ, ಎಚ್ ಕಂಪನಿ ಎಸ್ ಕಂಪನಿದು 60% ಶೇರ್ಸ್ ನ ಪರ್ಚೇಸ್ ಮಾಡಿದ್ದಾನೆ. ಎಸ್ ಕಂಪನಿ ಒಟ್ಟು 4,00,000 ರೂಪಾಯಿನಲ್ಲಿ 60% 240,000 ರೂಪಾಯಿ ಶೇರ್ಸ್ ನ ಪರ್ಚೇಸ್ ಮಾಡಿದ್ದಾನೆ. 240,000 ಕೊಡೋ ಬಂದು ಎಷ್ಟು ಕೊಟ್ಟಿದ್ದಾನೆ? 360,000 ಕೊಟ್ಟಿದ್ದಾರೆ, ಜಾಸ್ತಿ ಕೊಟ್ಟಿದ್ದಾರೆ. ಸೊ ಎಚ್ ಕಂಪನಿಗೆ ಲಾಸ್ ಆಕ್ಚುಲ್ ಆಗಿ. ಆದ್ರೆ ಈ ಎಚ್ ಕಂಪನಿ ಎಸ್ ಕಂಪನಿ ಪರ್ಚೇಸ್ ಮಾಡಿರೋದ್ರಿಂದ ಅವ್ರಿಗೆ ಬಿಟ್ಟಿಯಾಗಿ ಎಷ್ಟು ದುಡ್ಡು ಬರ್ತಾ ಇದೆ ಅಂದ್ರೆ 124,000 ಬರ್ತಾ ಇದೆ. ಹಾಗಾದ್ರೆ ಇದರಲ್ಲಿ ಏನಂತ ಬರೀತೀರಾ? ಕ್ಯಾಪಿಟಲ್ ಪ್ರಾಫಿಟ್ ಆಫ್ ಎಚ್ ಕಂಪನಿ ಲಿಮಿಟೆಡ್ 124,500. ಹಾಗಾದ್ರೆ 4,500 ಬೆನಿಫಿಟ್ ನಮ್ಗೆ ಜಾಸ್ತಿ ಇದೆ. ನಮಗೆ ಅಂದ್ರೆ ಯಾರಿಗೆ? ಎಚ್ ಕಂಪನಿಗೆ ಜಾಸ್ತಿ ಇದೆ. ಇದನ್ನ ನಾನು ಕ್ಯಾಪಿಟಲ್ ರಿಸರ್ವ್ ಅಂತ ಹೇಳ್ತೀನಿ. ಏನಂತ ಹೇಳ್ತೀನಿ? ಕ್ಯಾಪಿಟಲ್ ರಿಸರ್ವ್. ಇಷ್ಟು ಮಾಡಿದ್ರೆ ನಾವೀಗ ಈಸಿಯಾಗಿ ಬ್ಯಾಲೆನ್ಸ್ ಶೀಟ್ ಅನ್ನ ಮಾಡಬಹುದು. ಈಗ ಕನ್ಸಾಲಿಡೇಟೆಡ್ ಬ್ಯಾಲೆನ್ಸ್ ಶೀಟ್, ಕನ್ಸಾಲಿಡೇಟೆಡ್ ಬ್ಯಾಲೆನ್ಸ್ ಶೀಟ್ ಆಫ್ ಎಚ್ ಕಂಪನಿ ಅಂಡ್ ಇಟ್ಸ್ ಸಬ್ಸಿಡರಿ ಎಸ್ ಲಿಮಿಟೆಡ್ ಆಸ್ ಆನ್ 31st March 2022. ಈಗ ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ನೋಡಿ, ಈಕ್ವಿಟಿ ಅಂಡ್ ಲಯಬಿಲಿಟಿ. ಇದರಲ್ಲಿ ಶೇರ್ ಕ್ಯಾಪಿಟಲ್, ಶೇರ್ ಕ್ಯಾಪಿಟಲ್ ಬರೀ ಎಚ್ ಕಂಪನಿಗೆ ಮಾತ್ರ ತಗೊಳ್ಬೇಕು. ಒಟ್ಟು 10,00,000 ರೂಪಾಯಿ ಇದೆ ಎಚ್ ಕಂಪನಿ ಮಾತ್ರ. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಅಲ್ಲಿ ಜನರಲ್ ರಿಸರ್ವ್ ಎಚ್ ಕಂಪನಿದು ಒಟ್ಟು 3,00,000 ರೂಪಾಯಿ ಇದೆ. ಹಾಗೆ ಕ್ಯಾಪಿಟಲ್ ರಿಸರ್ವ್ ಬಂದಿದೆ, ಕ್ಯಾಪಿಟಲ್ ರಿಸರ್ವ್ 4,500 ರೂಪಾಯಿ ಇದೆ. ಹಾಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, ಒಟ್ಟು ಎಚ್ ಕಂಪನಿದು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 1,00,000 ರೂಪಾಯಿ ಇದೆ. ಈ 1,00,000 ರೂಪಾಯಿಗೆ ನಮಗೆ ರೆವಿನ್ಯೂ ಪ್ರಾಫಿಟ್ ಬಂದಿದೆ. ಎಷ್ಟು ಬಂದಿದೆ? 7,500 ರೂಪಾಯಿ ಅಷ್ಟು ರೆವಿನ್ಯೂ ಪ್ರಾಫಿಟ್ ಬಂದಿದೆ ಎಸ್ ಕಂಪನಿಯಿಂದ. ಸೊ ಎಸ್ ಲಿಮಿಟೆಡ್ 7,500 ರೂಪಾಯಿ ದುಡ್ಡು ಬಂದಿದೆ. ಒಟ್ಟು 1,07,500 ರೂಪಾಯಿ ಇದೆ. ಇಲ್ಲಿ ಒಂದೇ ಒಂದು ಅಡ್ಜಸ್ಟ್ಮೆಂಟ್ ಇದೆ. ಏನಪ್ಪ ಅದು ಅಡ್ಜಸ್ಟ್ಮೆಂಟ್ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಈ ಕ್ರೆಡಿಟರ್ಸ್ ಆಫ್ ಎಸ್ ಕಂಪನಿ ಅಂದ್ರೆ ಎಸ್ ಕಂಪನಿನಲ್ಲಿ ಅವರು ಏನ್ ಮಾಡಿದ್ರಂತೆ, ಒಂದಷ್ಟು ಗೂಡ್ಸ್ ನ ಎಚ್ ಕಂಪನಿಯಿಂದ ಪರ್ಚೇಸ್ ಮಾಡಿದ್ರಂತೆ. 30,000 ರೂಪಾಯಿ ಗೂಡ್ಸ್ ಅನ್ನ ಎಸ್ ಕಂಪನಿ ಎಚ್ ಕಂಪನಿ ಹತ್ರದಿಂದ ಪರ್ಚೇಸ್ ಮಾಡಿದ್ರಂತೆ. ಪರ್ಚೇಸ್ ಮಾಡಿದ್ರೆ, ಅವ್ರು ಸೇಲ್ ಮಾಡಿದ್ರೆ ಖಂಡಿತ 30,000 ಪ್ರಾಫಿಟ್ ಗೆ ಸೇಲ್ ಮಾಡಿರ್ತಾರೆ ಎಚ್ ಕಂಪನಿ, ಕರೆಕ್ಟಾ? ಅಲ್ಲಿಗೆ 30,000 ಪ್ರಾಫಿಟ್ ಸೇರ್ಕೊಂಡಿದೆ. ಈಗೇನಾಯ್ತು? ಎಸ್ ಕಂಪನಿ ಪರ್ಚೇಸ್ ಸೇಲ್ ಮಾಡ್ಬಿಡ್ತು, ಎರಡು ಕಂಪನಿ ಒಂದಾಗೋಯ್ತು. ಎರಡು ಕಂಪನಿದು ಸೇರಿಸಿ ಎಲ್ಲಾ ಅಸೆಟ್ಸ್ ಲಯಬಿಲಿಟೀಸ್ ಬರೀಬೇಕು. ಇದರಲ್ಲಿ 6,000 ರೂಪಾಯಿ ಪ್ರಾಫಿಟ್ ಏನಾಗಿದೆ ಅಂತಂದ್ರೆ ಸೇರ್ಕೊಂಡ್ಬಿಟ್ಟಿದ್ಯಂತೆ. ಆ 6,000 ರೂಪಾಯಿ 30,000 ರೂಪಾಯಿ ಗೂಡ್ಸ್ ಅಲ್ಲಿ ಪರ್ಚೇಸ್ ಮಾಡಿರೋ ಗೂಡ್ಸ್ ಅಲ್ಲಿ 6,000 ರೂಪಾಯಿ ಪ್ರಾಫಿಟ್ ಇತ್ತು. ಆ 30,000 ಗೂಡ್ಸ್ ಅಲ್ಲಿ ಅರ್ಧ ಸೇಲ್ ಮಾಡ್ಬಿಟ್ಟಿದ್ದಾನಂತೆ ಎಸ್ ಕಂಪನಿ. ಹಾಗಾದ್ರೆ ಇನ್ನೂ ಎಷ್ಟಿರುತ್ತಪ್ಪ ಅಂದ್ರೆ, ಇನ್ನೂ ಅರ್ಧ ಗೂಡ್ಸ್ ಅಷ್ಟೇ ಇರುತ್ತೆ. ಅಲ್ಲಿಗೆ 6,000 ಪ್ರಾಫಿಟ್ ಅಲ್ಲಿ ಅರ್ಧ ಪ್ರಾಫಿಟ್ ಸೇರ್ಕೊಂಡಿರುತ್ತೆ. ಅದನ್ನೇ ನಾವು ಅನ್ರಿಯಲೈಸ್ಡ್ ಪ್ರಾಫಿಟ್ ಅಂತ ಹೇಳ್ತೀವಿ. ಅನ್ರಿಯಲೈಸ್ಡ್ ಪ್ರಾಫಿಟ್, ಸೊ 6,00,000 ಅಲ್ಲಿ ಹಾಫ್ ಅಂದ್ರೆ 3,000 ರೂಪಾಯಿ ಪ್ರಾಫಿಟ್ ಸೇರ್ಕೊಂಡಿರುತ್ತೆ. ಈಗ ಒಟ್ಟು 1,04,500 ರೂಪಾಯಿ ಇಷ್ಟು ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಅಲ್ಲಿ ಬರುತ್ತೆ. ಮಾಡಿದ್ರೆ 4,09,000 ರೂಪಾಯಿ ಬರುತ್ತೆ. ಇಷ್ಟು ಶೇರ್ ಕ್ಯಾಪಿಟಲ್ ಮತ್ತೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಬಂತು. ಈಗ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ, ಇನ್ನೇನೇನಿದೆ ಲಯಬಿಲಿಟಿ ಇದೆ ಅಂದ್ರೆ, ಇದು ಮೊದಲನೇದು. ಎರಡನೇದು ನಾನ್ ಕರೆಂಟ್ ಲಯಬಿಲಿಟಿ. ಇದರಲ್ಲಿ ಡಿಬೆಂಚರ್ಸ್, ಎಷ್ಟು ಪರ್ಸೆಂಟ್ ಡಿಬೆಂಚರ್ಸ್ ಇದೆ ಅಂದ್ರೆ, 8% ಡಿಬೆಂಚರ್ಸ್ ಇದ್ದಾರೆ. 8% ಡಿಬೆಂಚರ್ಸ್ ಅಲ್ಲಿ ಎಚ್ ಕಂಪನಿ ಇದು 2,00,000, ಎಸ್ ಕಂಪನಿ ಇದು 1,00,000, ಒಟ್ಟು 3,00,000 ರೂಪಾಯಿ ಇದೆ. ಹಾಗೆ ಕರೆಂಟ್ ಲಯಬಿಲಿಟಿ,
ಕರೆಂಟ್ ಲಯಬಿಲಿಟಿ ಲಿ ಕ್ರೆಡಿಟಾರ್ಸ್ ಇದ್ದಾರೆ, ಎಚ್ ಕಂಪನಿ ಕ್ರೆಡಿಟಾರ್ಸ್ 1.5 ಲಕ್ಷ ಇದ್ದಾರೆ, ಹಾಗೆ ಎಸ್ ಕಂಪನಿ ಇದು 80,000 ಇದ್ದಾರೆ, ಒಟ್ಟು 2,30,000 ರೂಪಾಯಿ ಇಬ್ಬರದು ಇದೆ. ಆದ್ರೆ ಲಾಸ್ಟ್ ಅಡ್ಜಸ್ಟ್ಮೆಂಟ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕ್ರೆಡಿಟಾರ್ಸ್ ಏನು ಇಲ್ಲ, ಬಿಲ್ಸ್ ಪೇಯಬಲ್ ಅದು. ಸೊ ಈಗ 2,30,000 ರೂಪಾಯಿನ ಔಟರ್ ಕಾಲಮ್ ಅಲ್ಲಿ ಹಾಕೋಣ. ಹಾಗೆ ಬಿಲ್ಸ್ ಪೇಯಬಲ್ ಎಚ್ ಕಂಪನಿ ಇದು 20,000, ಎಸ್ ಕಂಪನಿ ಇದು 30,000, ಒಟ್ಟು 50,000 ಇತ್ತು. ಇದರಲ್ಲಿ ಒಬ್ರಿಗೊಬ್ರು ಕೊಟ್ಟು ತಗೊಳ್ಳೋದನ್ನ ಇಂಟರ್ ಕಂಪನಿ ಓವಿಂಗ್ಸ್ ಅಂತ ಹೇಳ್ತೀವಿ. ಕೊಟ್ಟು ತಗೊಳ್ಳೋದು ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ 16,000 ರೂಪಾಯಿ ಇದೆಯಂತೆ. ಈ 16,000 ರೂಪಾಯಿ ಹೋದ್ರೆ 34,000 ಬರುತ್ತೆ. ಹಾಗೆ ಲಾಸ್ಟ್ ಅಲ್ಲಿ ಮೈನಾರಿಟಿ ಇಂಟ್ರೆಸ್ಟ್ ಎಷ್ಟಿದೆಯಪ್ಪ ಅಂದ್ರೆ 2,47,500 ರೂಪಾಯಿ ಇದೆಯಂತೆ. ಈಗ ಬ್ಯಾಲೆನ್ಸ್ ಶೀಟ್ ಅಸೆಟ್ ಸೈಡ್ ಅಲ್ಲ ಲಯಬಿಲಿಟಿ ಸೈಡ್ ಅಲ್ಲಿ ಟೋಟಲ್ ಮಾಡ್ಕೋಣ. ಈಗ ನೆಕ್ಸ್ಟ್ ಅಸೆಟ್ ಸೈಡ್ ನೋಡೋಣ. ಅಸೆಟ್ ಸೈಡ್ ಅಲ್ಲಿ ಫಿಕ್ಸ್ಡ್ ಅಸೆಟ್ಸ್ ಎಚ್ ಕಂಪನಿ 11,00,000, ಹಾಗೆ ಎಸ್ ಕಂಪನಿ 7,10,000 ರೂಪಾಯಿ. ಹಾಗೆ ಫಿಕ್ಸ್ಡ್ ಅಸೆಟ್ಸ್ ಎಷ್ಟು ಜಾಸ್ತಿ ಆಗಿತ್ತಂತೆ, ಅಂಡರ್ ವ್ಯಾಲ್ಯೂ ಮಾಡಿದ್ರು ಜಾಸ್ತಿ ಮಾಡಿದೀವಿ 30,000. ಅಲ್ಲಿಗೆ ಒಟ್ಟು ಇದು 18,40,000 ರುಪೀಸ್ ಟೋಟಲ್ ಫಿಕ್ಸ್ಡ್ ಅಸೆಟ್ಸ್ ಇದೆ. ಹಾಗೆ ಕರೆಂಟ್ ಅಸೆಟ್ಸ್ ಇದೆಯಂತೆ. ಕರೆಂಟ್ ಅಸೆಟ್ಸ್ ಅಲ್ಲಿ ಒಟ್ಟು 3,10,000 ಎಚ್ ಕಂಪನಿ ಇದು, ಹಾಗೆ ಎಸ್ ಕಂಪನಿ ಇದು 90,000, ಒಟ್ಟು 4,00,000 ಇತ್ತು. ಇದರಲ್ಲಿ 2 ಪಾಯಿಂಟ್ ಸೇರ್ಕೊಂಡಿದೆ. 1 ಪಾಯಿಂಟ್ ಬಿಲ್ಸ್ ರಿಸೀವಬಲ್ ಸೇರ್ಕೊಂಡಿದೆ ಇಂಟರ್ ಕಂಪನಿ ಓವಿಂಗ್ಸ್ ಎಷ್ಟಿದ್ಯಪ್ಪ ಅಂದ್ರೆ 16,000 ಇದೆ. ಹಾಗೆ ಅನ್ರಿಯಲೈಸ್ಡ್ ಪ್ರಾಫಿಟ್ 3,000 ಸೇರ್ಕೊಂಡಿದೆ. ಒಟ್ಟು 19,000 ರೂಪಾಯಿನ ಮೈನಸ್ ಮಾಡಬೇಕಾಗುತ್ತೆ. ಎಷ್ಟು ಬರುತ್ತೆ ಹೇಳಿ? 3,81,000 ನೋಡಿ, ಇದೊಂದು ಮಿಸ್ಟೇಕ್ ಮಾಡಿದೀವಿ. 1,04,000 ಎಷ್ಟು ಬಂತು? 2,09,000 ಕರೆಕ್ಟಾ? ಕ್ಯಾಪಿಟಲ್ ರಿಸರ್ವ್ ಓಕೆ ಗೈಸ್, ಇಲ್ಲಿ ಟೋಟಲ್ ಮಿಸ್ಟೇಕ್ ಮಾಡಿದ್ವಿ. 12,500 2/5 ಅಂದ್ರೆ 5,000 ಬರುತ್ತೆ. ಸೊ ಇದು 5,000 ಬಂದ್ರೆ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ 2,47,500. ಈಗ 2,48,000 ಎರಡು ಕಡೆ 22,21,000 ಬರ್ತಾ ಇದೆ. ಇಷ್ಟು ಮಾಡಿದ್ರೆ ನೋಡಪ್ಪ 15 ಮಾರ್ಕ್ಸ್ ಬರುತ್ತೆ. ಫಸ್ಟ್ ಈ 5 ಸ್ಟೆಪ್ಸ್ ನ ಕ್ಲೀನ್ ಆಗಿ ಮಾಡ್ಕೊಡ್ಬೇಕು, ಮತ್ತೆ ಫಿಕ್ಸ್ಡ್ ಅಸೆಟ್ಸ್ ಅಂಡರ್ ವ್ಯಾಲ್ಯೂ ಆಗಿರೋದನ್ನ ಆಡ್ ಮಾಡ್ಬೇಕಾಗುತ್ತೆ. ಇಲ್ಲಿ ಅಂಡರ್ ವ್ಯಾಲ್ಯೂ ಆಗಿರೋದನ್ನ ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಕ್ಯಾಪಿಟಲ್ ರಿಸರ್ವ್ ನ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಅಲ್ಲಿ ಬರೀಬೇಕಾಗುತ್ತೆ ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್ ಮೈನಾರಿಟಿ ಇಂಟ್ರೆಸ್ಟ್ ಅನ್ನ ಸ್ಪೆಷಲ್ ಆಗಿ ಇಲ್ಲಿ ಕರೆಂಟ್ ಅಸೆಟ್ಸ್ ಅಲ್ಲಿ ತೋರಿಸ್ಕೋಬೇಕಾಗುತ್ತೆ. ಹಾಗೆ ಅನ್ರಿಯಲೈಸ್ಡ್ ಪ್ರಾಫಿಟ್ ನೋಡಿ, ಎಚ್ ಕಂಪನಿ ಪರ್ಚೇಸ್ ಮಾಡಿದೆ, ಎಚ್ ಕಂಪನಿ 30,000 ರೂಪಾಯಿ ಪರ್ಚೇಸ್ ಮಾಡಿದೆ ಎಚ್ ಕಂಪನಿ, ಇದರಲ್ಲಿ 6,000 ರೂಪಾಯಿ ಪ್ರಾಫಿಟ್ ಹಾಕಿ ಮಾರಿದ್ದಾರೆ. ಈ ಮಾರಿರುವಂತಹ ಅಥವಾ ಪರ್ಚೇಸ್ ಮಾಡಿರ್ತಕ್ಕಂತ ಗೂಡ್ಸ್ ಅಲ್ಲಿ ಅರ್ಧ ಗೂಡ್ಸ್ ಸೇಲ್ ಮಾಡಿಬಿಟ್ಟಿದ್ದಾರೆ. ಅರ್ಧ ಗೂಡ್ಸ್ ಸೇಲ್ ಮಾಡಿದಾನೆ ಅಂದ್ರೆ ಅರ್ಧ ಪ್ರಾಫಿಟ್ ಬಂದ್ಬಿಟ್ಟಿದೆ. ಇನ್ನು ಅರ್ಧ ಪ್ರಾಫಿಟ್ ಬಂದಿಲ್ಲ. ಅಲ್ಲಿಗೆ 3,000 ರೂಪಾಯಿ ಅನ್ರಿಯಲೈಸ್ಡ್ ಪ್ರಾಫಿಟ್ ನ ಪ್ರಾಫಿಟ್ ಅಲ್ಲಿ 3,000 ರೂಪಾಯಿ ಕಡಿಮೆ ಮಾಡಬೇಕು. ಹಾಗೆ ಸ್ಟಾಕ್ ಅಲ್ಲೂ ಕೂಡ ಕಡಿಮೆ ಮಾಡಬೇಕು. ಆ ಸ್ಟಾಕ್ ಅಂದ್ರೆ ಕರೆಂಟ್ ಅಸೆಟ್ಸ್ ಅಲ್ಲಿ ಸ್ಟಾಕ್ ಇದೆ ಅಂತ ಅನ್ಕೊಂಡು ಮಾಡಬೇಕಾಗುತ್ತೆ.